ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಮೂರ್ತಿ. ನೀವು ನೋಡ್ತಿದ್ರೆ ಕನ್ನಡ ಟೆಕ್ ಇನ್ ಮೂರ್ತಿ ಚಾನಲ್. ಸೊ ವೆಲ್ಕಮ್ ಟು ಮೈ ಚಾನಲ್. ಸೊ ಈ ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನಾವು ರೆಫ್ರಿಜರೇಟರ್ ಡೆಮೋ ಕೊಡ್ತಾ ಇದ್ದೀವಿ. ಸೊ ಇದ್ರ ಬೆನಿಫಿಟ್ ಏನು, ಬ್ರ್ಯಾಂಡ್ ಬಂದು ನಿಮ್ಗೆ ಐಆರ್ ಬ್ರ್ಯಾಂಡ್ ಇಲ್ಲಿ ನೋಡ್ಬೋದು. ಸೊ ಇದು ನೋಡ್ಬೋದು, ಹೈಲೈಟ್ ಮಾಡ್ಬೋದು. ಸೊ ಇದ್ರ ಬೆನಿಫಿಟ್ಸ್ ಏನು ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಡೆಮೋ ಕೊಡ್ತಾರೆ. ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಬನ್ನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದು. ಹಾಯ್ ಫ್ರೆಂಡ್ಸ್, ನಮಸ್ತೆ. ಸಂದೀಪ್ ಅಂತ ಮಾತಾಡ್ತಾ ಇರೋದು. ಸೊ ನಮ್ಮ ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ರೆ ಟೆಕ್ ಇನ್ ಮೂರ್ತಿ ಅಂತ. ಯಾವುದೇ ರೀತಿ ಫ್ರಿಜ್ ಇರ್ಬೋದು, ವಾಷಿಂಗ್ ಮಿಷಿನ್ಸ್ ಇರ್ಬೋದು, ಲ್ಯಾಪ್ಟಾಪ್ಸ್ ಇರ್ಬೋದು, ಫೋನ್ಸ್ ಇರ್ಬೋದು, ಎವ್ರಿಥಿಂಗ್ ಏನೇನಿದೆ ಎಲೆಕ್ಟ್ರಾನಿಕ್ಸಲ್ಲಿ ಸೊ ರಿವ್ಯೂ ಮಾಡ್ತಾ ಇದ್ದಾರೆ. ಸೊ ಇವಾಗ ಆ್ಯಕ್ಚುಲಿ ನಾನು ತೋರಿಸ್ತಾ ಇರೋದು ಹೈಯರ್ ಬ್ರ್ಯಾಂಡ್ ಕಡೆಯಿಂದ. ಸೊ ಹೈಯರ್ ಬ್ರ್ಯಾಂಡ್ ಬಂದು ಆ್ಯಕ್ಚುಲಿ ಇದು ಬಂದು ಕೆಪಾಸಿಟಿ ಬಂದು 236 ಲೀಟರ್ ಕೆಪಾಸಿಟಿ ಬರ್ತದೆ. ಸೊ 236 ಲೀಟರ್ ಕೆಪಾಸಿಟಿ ಅಂತಂದರೆ ಇದು ಬಂದು ಕಂಪ್ಲೀಟ್ ನಿಮಗೆ ಸ್ಟೋರೇಜ್ ಬರ್ತದೆ. ನಿಮಗೆ ಬನ್ನಿ ತೋರಿಸಿ. ಇದು ಬಂದು 236 ಸ್ಟೋರೇಜ್. ಸೊ ನಿಮ್ಗೆ ಇಲ್ಲೇ ಸ್ಟೋರೇಜ್ ವಾಲ್ಯೂಮು ಎಲ್ಲ ಇಲ್ಲೇ ಬಂದ್ಬಿಡುತ್ತೆ ನಿಮಗೆ. ಪ್ಲಸ್ ಹೈಯರ್ ಮಾಡಲ್ ಬಂದು ಇದು ಬಂದು ಇನ್ವರ್ಟರ್ ಟೆಕ್ನಾಲಜಿ. ಸೊ ಇನ್ವರ್ಟರ್ ಟೆಕ್ನಾಲಜಿ ಅಂದರೆ ನಿಮಗೆ ವೇರಿಯಬಲ್ ಕೂಲಿಂಗ್ ಟೆಕ್ನಾಲಜಿ ಬರ್ತದೆ. ಸೊ ವೇರಿಯಬಲ್ ಕೂಲಿಂಗ್ ಟೆಕ್ನಾಲಜಿ ಅಂತಂದರೆ ಸೊ ಇವಾಗ ಒಂದು ಯಾವುದೋ ರೀತಿ ಏನಾದರೂ ಯಾವುದೇ ರೀತಿ ಒಂದು ಫುಡ್ ಇಟ್ಟರೆ ಸೊ ಅದೆಷ್ಟು ಕೂಲಿಂಗ್ ಬೇಕು, ಸೊ ಯಾವ ರೀತಿ ಸೆನ್ಸ್ ಮಾಡಿ ತಗೊಳುತ್ತೆ, ಆಟೋಮೆಟಿಕಲಿ ಅದೇ ತಗೊಳ್ತಾ ಇರುತ್ತೆ. ಅಂದರೆ ಸೆನ್ಸ್ ಮಾಡಿ ಕೂಲಿಂಗ್ ಕೊಡ್ತಾ ಇರುತ್ತೆ. ಸೊ ಒಂದು ಟೆಕ್ನಾಲಜಿ. ಸೆಕೆಂಡ್ ಬಂದು ಏನಂತಂದ್ರೆ ಇವಾಗ ಬಂದು ಸೊ ಹಳೆ ಫ್ರಿಜ್ಜಲ್ಲೆಲ್ಲ ಏನಾಗ್ತಾ ಇತ್ತು ಅಂತಂದ್ರೆ ಸೊ ಈ ಪೋರ್ಷನ್ ಏನಿದೆಯಲ್ಲ ಇದು ಬಂದು ಆಕ್ಚುಲಿ ಫ್ರೀಜರ್ ತರ, ಅಂದ್ರೆ ಇದು ಬಂದು ಫಿಕ್ಸ್ ಇದು -ಡಿಗ್ರಿ ಟೆಂಪರೇಚರ್ ವರ್ಕ್ ಆಗ್ತಾ ಇರ್ತದೆ. ಬಟ್ ಇವಾಗ ಏನಂತಂದ್ರೆ ಅದನ್ನ ಕನ್ವರ್ಟೇಬಲ್ ಕೂಡ ಮಾಡ್ಕೊಬಹುದು. ಕನ್ವರ್ಟೇಬಲ್ ಅಂತಂದ್ರೆ ಇಲ್ಲಿ ಏನು +ಡಿಗ್ರಿ ವರ್ಕ್ ಆಗ್ತಾ ಇರ್ತದೆ, ಐ ಮೀನ್ 3 to 4 ಡಿಗ್ರಿ ವರ್ಕ್ ಆಗ್ತಾ ಇರ್ತದೆ. ಸೇಮ್ ಅದೇ ಟೆಂಪರೇಚರ್ ಕೂಡ ಇಲ್ಲಿ ಕೂಡ ರನ್ ಆಗುತ್ತೆ. ಇಲ್ಲಿ ರನ್ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಐಸ್ ಕಟ್ಟಲ್ಲ. ಸೊ ಅವಾಗ ನೀವು ಇಲ್ಲಿರೋ ಐಟಮ್ಸ್ ಕೂಡ ನೀವು ಫುಡ್ ಐಟಮ್ಸ್ ಏನ್ ಇರ್ತೀರಾ ಅದು ಕೂಡ ನೀವು ಇಟ್ಕೊಬಹುದು. ಅಡ್ವಾಂಟೇಜ್ ಏನಂತಂದ್ರೆ ಇವಾಗ ಫೆಸ್ಟಿವಲ್ ಸೀಸನ್ ಇರ್ಬೋದು, ಯಾವ ಫೆಸ್ಟಿವಲ್ ಟೈಮಲ್ಲಿ ಇವಾಗ ಮನೆಯಲ್ಲಿ ಪಾರ್ಟಿ ಇರ್ತದೆ, ಸೊ ಇನ್ ಕೇಸ್ ಏನಾದ್ರು ಫಂಕ್ಷನ್ಸ್ ಇರ್ತದೆ, ಅವಾಗ ಬಂದು ಜಾಸ್ತಿ ಬಂದು ನೀವು ಐಟಮ್ಸ್ ತೊಗೊಂಡ್ಬರ್ತೀರ. ಅವಾಗ ನಿಮ್ಗೆ ಸ್ಟೋರ್ ಮಾಡೋದಕ್ಕೆ ಜಾಗ ಇರಲ್ಲ. ಸೊ ಅವಾಗ ಏನು ಮಾಡ್ಬೇಕು, ನೀವು ಕನ್ವರ್ಟೇಬಲ್ ಮಾಡಿದ್ರೆ ಅದು ಕೂಡ ನೀವು ಇಲ್ಲಿ ಸ್ಟೋರ್ ಮಾಡಬಹುದು. ಪ್ಲಸ್ ಇನ್ನೊಂದು ಆಪ್ಷನ್ ಏನಂತಂದ್ರೆ ಇದು ಒಂದು ನೇವಿ ಕೂಲಿಂಗ್ ಅಂತ ಬರ್ತದೆ. ನೇವಿ ಕೂಲಿಂಗ್ ಅಂಡ್ ರಿಫ್ರೆಶ್. ಸೊ ಇದು ಬಂದು ಏನಂತಂದ್ರೆ ಇನ್ ಕೇಸ್ ಏನೋ ಬ್ಯಾಡ್ ಓಡರ್ ಬಂದ್ರೆ, ಸೊ ಬ್ಯಾಕ್ಟೀರಿಯಾಸ್ ಆ ಥರ ಇದ್ರೆ ಸೊ ಅದು ಬಂದು ನಿಮ್ಗೆ ಕಂಪ್ಲೀಟ್ಲಿ ಡಿಆಕ್ಟಿವೇಟ್ ಮಾಡ್ತಾ ಇರ್ತದೆ, ಪ್ಲಸ್ ಕಿಲ್ ಮಾಡ್ತಾ ಇರ್ತದೆ. ಪ್ಲಸ್ ಇದು ಬಂದು ನಿಮಗೆ ಬೇರೆದೆಲ್ಲ ಬಂದು ಶೆಲ್ಫ್ ವೈಸ್ ಕೂಲಿಂಗ್ ಬರ್ತಾ ಇರ್ತದೆ. ಬೇರೆ ಬ್ರ್ಯಾಂಡ್ ಅಲ್ಲಿ ನೀವು ನೋಡಿರ್ಬೋದು, ಶೆಲ್ಫ್ ಅಲ್ಲಿ ನಿಮಗೆ ಇದೆಲ್ಲ ಹೋಲ್ಸ್ ಇರ್ತದೆ ನಿಮಗೆ ಈ ಸೈಡಲ್ಲೆಲ್ಲ. ಇದರಲ್ಲಿ ಬಂದು ಏನಂತಂದ್ರೆ ನಿಮಗೆ 360 ಡಿಗ್ರಿ ಕೂಲಿಂಗ್ ಇರುತ್ತೆ ನಿಮಗೆ. ಪ್ಲಸ್ ಇದು ಬಂದು ನಿಮಗೆ ಟಫನ್ ಗ್ಲಾಸಸ್ ಬರ್ತದೆ. ಟಫನ್ ಗ್ಲಾಸಸ್ ವಿತ್ ಅಡ್ಜಸ್ಟಬಲ್. ನೋಡಿ, ನಾರ್ಮಲಿ ಇದು ಬಂದು 175 kg ಗಂಟೆ ನಿಮಗೆ ಸೊ ವೆಯ್ಟ್ ತಡೆಯುತ್ತೆ. ಸೊ ಅಷ್ಟು ಸ್ಟೇಬಲ್ ಆಗಿರುತ್ತೆ ನಿಮಗೆ. ಸೊ ಇದು ಕೂಡ ನೀವು ಅಡ್ಜಸ್ಟಬಲ್ ಮಾಡ್ಕೊಬಹುದು. ನೀವು ಆರಾಮಾಗಿ ರಿಮೂವ್ ಮಾಡಿ ಒಂದು ತೋರಿಸ್ಬಿಡ್ತೇನೆ. ನೋಡಿ, ಇದು ಕೂಡ ನೀವು ಸ್ಟೋರ್ ಮಾಡಿ ನೋಡಿ. ಸೊ ಇವಾಗ ಇಷ್ಟು ಐಟಮ್ ನೀವು ದೊಡ್ಡ ಬಜಲ್ ಇತ್ತಂತಂದ್ರೆ ಸೊ ನೀವು ಈಸಿಯಾಗಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು ನೀವು. ಸೊ ಆ ತರ ಒಂದು ಆಪ್ಷನ್ಸ್. ಪ್ಲಸ್ ಇದು ಬಂದು ನೀವು ನೋಡಿ ಟಫನ್ ಗ್ಲಾಸಸ್. ನಾರ್ಮಲ್ ಆಗಿ ಇದೆಲ್ಲ ಬಂದು ಬೇಕಾಗಲ್ಲ ನಿಮಗೆ. ಅಪ್ ಟು 175 kg ಗಂಟೆ ನಿಮಗೆ ಹೋಲ್ಡ್ ಮಾಡುತ್ತೆ ನಿಮ್ಗೆ. ಆ ತರ ಅಷ್ಟು ಸ್ಟೇಬಲ್ ಕೆಪಾಸಿಟಿ. ಪ್ಲಸ್ ಹೈಯರ್ ಅಲ್ಲಿ ಬಂದು ಆಕ್ಚುಲಿ 5-in-1 ಮೋಡ್ ಅಂತಾರೆ. 5-in-1 ಮೋಡ್ ಅಂತಂದ್ರೆ ನೀವು ಇಲ್ಲಿ ನೋಡಿರ್ಬೋದು. ಇಲ್ಲಿ ಇದು ಬಂದು ನಾರ್ಮಲ್ ಅಂತ ಬರ್ತದೆ. ಸೊ ಮತ್ತೆ ಸೂಪರ್ ಫ್ರೀಜ್ ಅಂತ ಬರ್ತದೆ. ಸೂಪರ್ ಫ್ರೀಜ್ ಅಂತಂದ್ರೆ ಫ್ರೀಜರ್ ಅಲ್ಲಿ ಏನಾದ್ರು ಒಂದು ಐಟಮ್ ಸಿಕ್ಕಿದ್ರೆ ನಿಮ್ಗೆ ಬೇಗ ಕೂಲಿಂಗ್ ಬೇಕು. ಸೊ ನೀವು ಸೂಪರ್ ಫ್ರೀಜ್ ಚೂಸ್ ಮಾಡಿದ್ರೆ ಸೊ ನಿಮ್ಗೆ ವಿತಿನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ಕೂಲಿಂಗ್ ನಿಮ್ಗೆ ಜಾಸ್ತಿ ಆಗುತ್ತೆ. ಮತ್ತೆ ಇದು ಬಂದು ಎನರ್ಜಿ ಸೇವಿಂಗ್. ಎನರ್ಜಿ ಸೇವಿಂಗ್ ಅಂತಂದ್ರೆ ಸೊ ಒಳಗಡೆ ಏನ್ ಫುಡ್ ಇಟ್ಟಿರ್ತೀರಾ, ಲೈಕ್ ಇನ್ ನಾರ್ಮಲಿ ವೆಕೇಶನ್ ಮೋಡ್ ಅಲ್ಲಿ ಏನ್ ಯೂಸ್ ಆಗುತ್ತೆ ಸೇಮ್ ಅದೇ ರೀತಿ ಕೂಡ ಎನರ್ಜಿ ಸೇವಿಂಗ್ ಅಲ್ಲಿ ಕೂಡ ವರ್ಕ್ ಆಗುತ್ತೆ ನಿಮ್ಗೆ. ಇದು ಬಂದು ಕನ್ವರ್ಟಬಲ್ ಅಂತಂದ್ರೆ ಫ್ರೀಜರ್ ನಿಮ್ಗೆ ಬೇಡ ಅಂತ ಫ್ರಿಜ್ ಆಗಿ ನೀವು ಕನ್ವರ್ಟ್ ಮಾಡ್ಕೊಬಹುದು. ಪ್ಲಸ್ ಇದರಲ್ಲಿ ಬಂದು ನಿಮ್ಗೆ ಬೇರೆದೆಲ್ಲ ಹಳೆ ಮಾಡೆಲ್ ಅಲ್ಲಿ ನೋಡಿರ್ಬೋದು, ಇದು ಬಂದು ಏನೋ ಫಿಕ್ಸ್ಡ್ ಅಟ್ಯಾಚ್ ಮಾಡಿರ್ತಾರೆ. ಸೊ ಇವಾಗ ಬಂದು ಡಿಟ್ಯಾಚಬಲ್ ಅಂದ್ರೆ ನೀವು ಬೇಕಾದ್ರೆ ತೆಗೆದು ಬೇಕಾದ್ರೆ ಬೇರೆ ಕಡೆ ಇಟ್ಕೊಬಹುದು. ಸೊ ಏನಂತಂದ್ರೆ ನಿಮಗೆ ಒಂದ್ಸರಿ ಕನ್ವರ್ಟ್ ಮಾಡಿದ್ರೆ ಐಸ್ ಆಗಲ್ಲ. ಐಸ್ ಆಗದಿದ್ದ ಕಾರಣಕ್ಕೆ ಇದೇನು ಯೂಸ್ ಇರಲ್ಲ ನಿಮಗೆ. ಸೊ ನಿಮ್ಗೆ ಬೇಕಾದ್ರೆ ನೀವು ಕನ್ವರ್ಟ್ ಮಾಡಿ ಬೇರೆ ಕಡೆ ಇಟ್ಕೊಬಹುದು. ನೀವು ಇನ್ನ ಜಾಸ್ತಿ ಐಟಮ್ಸ್ ಕೂಡ ನೀವು ಸ್ಟೋರ್ ಮಾಡ್ಕೊಬಹುದು. ಪ್ಲಸ್ ಇದರಲ್ಲಿ ಬಂದು ಬಿಲ್ಟಿನ್ ಎಕ್ಟ್ರೆ ಬರ್ತದೆ. ಸೊ ಬಿಲ್ಟಿನ್ ಎಕ್ಟ್ರೆ ಅಂದ್ರೆ ಸಪರೇಟ್ ಅಡಿಷನಲ್ ಆಗಿ ಎಕ್ಟ್ರೆ ಬಂದು ಸೈಡಲ್ಲೆಲ್ಲ ಇಟ್ಕೊಂಡು ಆ ಥರ ಏನಿಲ್ಲ ನಿಮಗೆ. ಬಿಲ್ಟಿನ್ ಎಕ್ಟ್ರೆ ಇದರಲ್ಲಿ ಬಂದು ಎಕ್ಟ್ರೆಸ್ ಬರ್ತದೆ. ಪ್ಲಸ್ ಇದರಲ್ಲಿ ಬಂದು ನಿಮಗೆ 3 ರ್ಯಾಕ್ಸ್ ಬರ್ತದೆ ನಿಮಗೆ. ಸೊ ಒಂದು 2 ಲೀಟರ್ ವಾಟರ್ ಬಾಟಲ್ಸ್ ನೀವು ಅಪ್ ಟು ನಿಮಗೆ 4 ಬಾಟಲ್ ಗಂಟೆ ಇಟ್ಕೊಬಹುದು. ಪ್ಲಸ್ ಸ್ಮಾಲ್ ಐಟಮ್ಸ್ ಕೂಡ ಇಟ್ಕೊಬಹುದು. ಫ್ರೀಜರ್ ಅಲ್ಲಿ ಬಂದು ನಿಮಗೆ 2 ಕಂಪಾರ್ಟ್ಮೆಂಟ್ಸ್ ಬರ್ತದೆ ನಿಮಗೆ. ಸೊ ಒಳಗಡೆ ಮತ್ತೆ ಇಲ್ಲಿ ನೀವು ಏನೋ ಸ್ಮಾಲ್ ಬಾಕ್ಸಸ್ ಅದೆಲ್ಲ ಇರ್ತೀರಂದ್ರೆ ನೀವು ನೀಟಾಗಿ ಇಟ್ಕೊಬಹುದು. ಪ್ಲಸ್ ಇದು ಬಂದು ನಿಮಗೆ ಸಿಲ್ವರ್ ಫಿನಿಶಿಂಗ್ ಬರುತ್ತೆ. ಪ್ಲಸ್ ಇದು ಬಂದು ನಿಮಗೆ ಸೊ ವರ್ಲ್ಡ್ಸ್ ನಂಬರ್ 1 ಬ್ರಾಂಡ್.
ಸೊ ಇವನ್ ಅದು ಬಂದು ಸರ್ಟಿಫೈಡ್ ಬಂದಿದೆ ವಾಚ್ ನಂಬರ್ 1 ಬ್ರಾಂಡ್ ಅಂತ. ಪ್ಲಸ್ ಇದು ಬಂದು ನಿಮಗೆ 5-in-1 ಕನ್ವರ್ಟಬಲ್. ಆಗಲೇ ಹೇಳ್ದಂಗೆ ನಿಮಗೆ ಕನ್ವರ್ಟಬಲ್ ಮಾಡ್ಕೊಬಹುದು, ಎಕ್ಸ್ಪ್ರೆಸ್ ಫೀಸಿಂಗ್ ಇರ್ತದೆ, ಮತ್ತೆ ನಿಮಗೆ ಎನರ್ಜಿ ಸೇವಿಂಗ್ ಇರ್ತದೆ, ಪ್ಲಸ್ ನಿಮಗೆ 5-star ರೇಟೆಡ್ ಪರ್ಫಾರ್ಮೆನ್ಸ್. ಇದು ಏನಂತಂದ್ರೆ ಸೊ ಬೇರೆದ ಹಳೆ ಮೋಡಲ್ ಏನಿದೆ ಅದು ಬಂದು ನಾನ್ ಕನ್ವರ್ಟಬಲ್ ಮತ್ತೆ ನಾನ್ ಇನ್ವರ್ಟರ್ ಟೆಕ್ನಾಲಜಿ ಬರ್ತಾ ಇದೆ. ಸೊ ಅವಾಗ ಏನಂತಂದ್ರೆ ನಿಮಗೆ 4-star 5-star ರೇಟೆಡ್ ಬರ್ತದೆ. ಇವಾಗ ಇನ್ವರ್ಟರ್ ಟೆಕ್ನಾಲಜಿ 2-star ಇಲ್ಲ 3-star ಮ್ಯಾಕ್ಸಿಮಮ್ ಇನ್ವರ್ಟರ್ ಟೆಕ್ನಾಲಜಿ 2023 ಸೀರೀಸ್ ಏನಿದೆ ಅದು ಬಂದು 2-star ಮತ್ತೆ 3-star ಮಾತ್ರ ಬರ್ತದೆ. ಪ್ಲಸ್ ಇದು ನಿಮಗೆ 12 hours ಕೂಲಿಂಗ್ ರಿಟೆನ್ಷನ್, ಅಂದ್ರೆ ಇನ್ ಕೇಸ್ ಏನೋ ಪವರ್ ಹೋದ್ರೆ ಅಪ್ ಟು 12 hours ಗಂಟೆ ನಿಮಗೆ ಕೂಲಿಂಗ್ ಮೇಂಟೈನ್ ಮಾಡ್ತಾ ಇರುತ್ತೆ. ಪ್ಲಸ್ ಕನೆಕ್ಟ್ ಹೋಮ್ ಇನ್ವರ್ಟರ್, ಯಾಕಂದ್ರೆ ಇದು ಬಂದು ಇನ್ವರ್ಟರ್ ಟೆಕ್ನಾಲಜಿ ಅಂತಂದ್ರೆ ಇವನ್ ಡಿಸಿ ಮೋಟರ್ ಮನೆಯಲ್ಲಿ UPS ಇತ್ತು ಅಂತಂದ್ರೆ, ಸೊ ಇವನ್ ಬ್ಯಾಟ್ಸ್ ಜಾಸ್ತಿ ಇತ್ತಂದ್ರೆ ನೀವು ಬೇಕಾದ್ರೆ ಮನೆಯಲ್ಲಿ ಕೂಡ UPS ಅಲ್ಲಿ ಕೂಡ ರನ್ ಆಗುತ್ತೆ. ಯಾಕಂದ್ರೆ ಇನ್ ಕೇಸ್ ಏನೋ ಪವರ್ ಹೋಯ್ತು ಅಂತಂದ್ರೆ 12 hours, ಸೊ 13 hours ಇಲ್ಲ 1 day ಆ ತರ ಹೋಯ್ತು ಅಂತಂದ್ರೆ ಸೊ ಒಳಗಡೆ ಇರೋ ಐಟಮ್ಸ್ ಎಲ್ಲ ಸ್ಪಾಯ್ಲ್ ಆಗೋ ಚಾನ್ಸಸ್ ಬರ್ತದೆ. ನೀವು ಮನೇಲಿ UPS ಯೂಸ್ ಮಾಡ್ಬೇಕಂದ್ರೆ ಅದು ಕನೆಕ್ಟ್ ಮಾಡಿದ್ರೆ ಸೊ ನಿಮಗೆ ಒಂದು ಬ್ಯಾಕಪ್ ಕೂಲಿಂಗ್ ತರ ಮೇಂಟೈನ್ ಮಾಡ್ತಾ ಇರ್ತದೆ. ಪ್ಲಸ್ 10-year ವಾರಂಟಿ ಆನ್ ಕಂಪ್ರೆಸರ್, ಪ್ಲಸ್ ಫ್ಯಾನ್ ಮೋಟರ್. ಸೊ 10-year ವಾರಂಟಿ ಕಂಪ್ರೆಸರ್ ಏನಿರುತ್ತೆ, ಪ್ಲಸ್ ಫ್ಯಾನ್ ಮೋಟರ್ ಏನಿರುತ್ತೆ, ನಿಮ್ಗೆ ಸರ್ವಿಸಿಂಗ್ ಇರುತ್ತೆ ನಿಮ್ಗೆ, ಸೊ ಕಂಪ್ಲೀಟ್ ಸರ್ವಿಸಿಂಗ್ ನಿಮಗೆ. ಪ್ಲಸ್ ಇವನ್ ಫ್ಯಾನ್ ಮೋಟರ್ ಇದು ಬಂದು DC ಮೋಟರ್ ಬರ್ತದೆ, ಅದಕ್ಕೂ ಕೂಡ 10-year ವಾರಂಟಿ ಬರ್ತದೆ. ಸೊ ಬೇರೆ ಬ್ರಾಂಡ್ ಅಲ್ಲಿ ನಿಮಗೆ ವಾರಂಟಿ ಅದೆಲ್ಲ ಬರ್ತದೆ, ಬಟ್ ಏನಾದ್ರು ಓನ್ಲಿ ಕಂಪ್ರೆಸರ್ ವಾರಂಟಿ ಮಾತ್ರ ಬರ್ತದೆ, ಫ್ಯಾನ್ ಮೋಟರ್ಗೆ ವಾರಂಟಿ ಬರಲ್ಲ ನಿಮಗೆ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಟೆಕ್ಕಿಂಗ್ ಮೂರ್ತಿ ಚಾನಲ್. ಥ್ಯಾಂಕ್ ಯು ಸೊ ಮಚ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸಂದೀಪ್ ಅವರು ತುಂಬಾ ಇನ್ಫಾರ್ಮೇಶನ್ ಕೊಟ್ಟು ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅದೇ ಥರ ನಿಮ್ಗೆ ಏನು ಅನಿಸ್ತು ಈ ವಿಡಿಯೋದಲ್ಲಿ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.